हेलो हाय, वेलकम टू माय चैनल। डिपार्टमेंट ऑफ प्री यूनिवर्सिटी एजुकेशन ऑनलाइन एप्लीकेशन फॉर स्कैन कॉपी रीवैल्युएशन एंड रीटोटलिंग ईग ताने नोड़ता इदिरि। डेट्स गळु नोडिद गोत्तागता इदे निमगे। सो दिनांक 29/2021 रंदु कमेंसमेंट ऑफ स्कैन कॉपी रीवैल्युएशन रीटोटलिंग प्रारंभवागिदे। सो 29/2021 रंदु ई ओंदु अंशगळु नोड़ता इदिरि। ई ओंदु प्रारंभ दिनांक इदे इदरल्लि। ನಂತರ ನೋಡ್ತಾ ಇದ್ದೀವಿ ಇದರಲ್ಲಿ 25/9/2025 ವರೆಗೂ ಏನಿದೆ ಅಂತಕ್ಕಂಥದ್ದು ಇಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ। ಕ್ಲೋಸರ್ ಆಫ್ ಸ್ಕ್ಯಾನ್ ಕಾಪಿ ಅಂತಿದೆ। ಸೊ ಸ್ಕ್ಯಾನ್ ಕಾಪಿ ಮಾಡಲಿಕ್ಕೆ 25/9/2021 ಲಾಸ್ಟ್ ಡೇಟ್ ಇದೆ ಅಂತ ಹೇಳ್ಬೋದು। ಅದೇ ಥರ ಫೀ ಪೇಮೆಂಟ್ ಮಾಡಲಿಕ್ಕೆ ಕೂಡ ಲಾಸ್ಟ್ ಕೊನೆಯ ದಿನಾಂಕ ಇದೆ ಅಂತ ಹೇಳ್ಬೋದು। ನಂತರ ನೋಡ್ತಾ ಇದ್ದೀವಿ ಇದರಲ್ಲಿ ಮತ್ತೊಂದು 27/9/2021 ಏನಿದೆ ಅಂತಕ್ಕಂಥದ್ದು ಕಮೆನ್ಸ್ಮೆಂಟ್ ಆಫ್ ರೀವ್ಯಾಲ್ಯುವೇಷನ್ ರೀಟೋಟ್ಲಿಂಗ್ ಅಂತಕ್ಕಂಥದ್ದು ಪ್ರಾರಂಭಗೊಳ್ತಾ ಇರೋದು। 27/9/2021 ರಿವ್ಯಾಲ್ಯೂಷನ್ ರಿಟೋಟ್ಲಿಂಗ್ ಮಾಡಲಿಕ್ಕೆ ಪ್ರಾರಂಭ ದಿನಾಂಕ ಇದೆ। ನಂತರ ರಿವ್ಯಾಲ್ಯೂಷನ್ ರಿಟೋಟ್ಲಿಂಗ್ಗೆ ಕೊನೆಯ ದಿನಾಂಕ ನೋಡಿದಾಗ 5/10/2021 ರಿವ್ಯಾಲ್ಯೂಷನ್ ರಿಟೋಟ್ಲಿಂಗ್ ಮಾಡಲಿಕ್ಕೆ ಕೊನೆಯ ದಿನಾಂಕ ಇದೆ ಅಂತ ಹೇಳ್ಬೋದು। ನಂತರ ಫೀ ಪೇಮೆಂಟ್ ಮಾಡಲಿಕ್ಕೆ ಕೂಡ 5/10/2021 ಕೊನೆಯ ದಿನಾಂಕ ಇದೆ ಆದ್ಮೇಲೆ ಇದರಲ್ಲಿ। ಸೊ ನೋಡೋಣ ಅಂತ ನಾವು ಯಾವ ಥರ ಸ್ಕ್ಯಾನ್ ಕಾಪಿ ಪ್ರೆಸೆಂಟ್ ಆಗಿ ಇದೆ ಅಂತಕ್ಕಂಥ ಒಂದು ಮಾಡೆಲ್ ನಾವು ನೋಡುವ। ಸೊ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತಿದೆ, ಅದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಆದ್ಮೇಲೆ। ಸೊ ಕ್ಲಿಕ್ ಮಾಡಿದ ನಂತರ ನೇರವಾಗಿ ಆ ಒಂದು ಪುಟ ತೆಗೆದುಕೊಳ್ತಾ ಇದೆ। ನೋಡ್ತಾ ಇದ್ದೀರ ಅದರಲ್ಲಿ ಅಪ್ಲಿಕೇಶನ್ ಫಾರ್ ಸ್ಕ್ಯಾನ್ ಕಾಪಿ ಅಂತಿದೆ। ಇನ್ನೂ ರಿವ್ಯಾಲ್ಯೂಷನ್ ರಿಟೋಟಿಂಗ್ ಇನ್ನು ಬಿಟ್ಟಿರುವುದಿಲ್ಲ। ಹೀಗಾಗಿ ನಿಮಗೆ ಸ್ಕ್ಯಾನ್ ಕಾಪಿ ಯಾವ ಥರ ಇರತಕ್ಕಂಥ ಒಂದು ನಿಮ್ಮ ಕಂಪ್ಲೀಟ್ ಮಾಹಿತಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಆದ್ಮೇಲೆ। ಸೊ ನೋಡ್ತಾ ಇದ್ದೀರಿ ಇದರಲ್ಲಿ ನೀವು। ಸೊ ಮೊದಲಿಗೆ ಎಂಟರ್ ದ ಪ್ಯೂ ಕರೆಂಟ್ ರಿಜಿಸ್ಟ್ರೇಷನ್ ನಂಬರ್ ಇದೆ। ಸೊ ಸರಿಯಾದಂಥ ಒಂದು ರಿಜಿಸ್ಟ್ರೇಷನ್ ನಂಬರ್ ತಾವಿಲ್ಲಿ ಎಂಟ್ರಿ ಮಾಡಬೇಕು। ಮಾಡಿದ ನಂತರ ಓಕೆ ಕೊಟ್ಟರೆ ಆಟೋಮೆಟಿಕ್ ತಂತಾನೆ ಏನಪ್ಪ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಗೊತ್ತಾಗ್ತದೆ। ಇದರಲ್ಲಿ ಕರೆಂಟ್ ಇಯರ್ ಆ್ಯಂಡ್ ಸೆಷನ್ ಇದೆ, ಅಪ್ಲಿಕೇಶನ್ ಫಾರ್ ಸ್ಕ್ಯಾನ್ ಕಾಪಿ ಅಂತಿದೆ, ನಂತರ ಕ್ಯಾಂಡಿಡೇಟ್ ನೇಮ್ ಬರ್ತದೆ, ಇದರಲ್ಲಿ ಫಾದರ್ ನೇಮ್ ಇದೆ, ಮದರ್ ನೇಮ್ ಇದೆ, ಸೆಂಟರ್ ಕೋಡ್ ಬರ್ತದೆ, ಇದರಲ್ಲಿ ಕಾಲೇಜ್ ಕೋಡ್ ಇದೆ, ಸಬ್ಜೆಕ್ಟ್ ಕಾಂಬಿನೇಷನ್ ಕೂಡ ಇದರಲ್ಲಿ ಬರ್ತದೆ। ಫಾರ್ ಎಕ್ಸಾಂಪಲ್ ಸೈನ್ಸ್ ಇದ್ರೆ ಇಲ್ಲಿ ಪಿ ಸಿ ಎಂ ಬಿ ಬರ್ತದೆ, ಟೋಟಲ್ ಮಾರ್ಕ್ಸ್ ಬರ್ತದೆ, ರಿಸಲ್ಟ್ ಕೂಡ ಇದರಲ್ಲಿ ಬರ್ತದೆ। ನಂತರ ಸಬ್ಜೆಕ್ಟ್ ಕೋಡ್, ಸಬ್ಜೆಕ್ಟ್ ನೇಮ್, ಇಯರ್ ಆ್ಯಂಡ್ ಸೆಷನ್, ರಿಜಿಸ್ಟ್ರೇಷನ್ ನಂಬರ್, ಥೇರಿ ಮಾರ್ಕ್ಸ್, ಪ್ರಾಕ್ಟಿಕಲ್ ಮಾರ್ಕ್ಸ್ ಇದೆ, ಸಬ್ಜೆಕ್ಟ್ ವೈಸ್ ರಿಸಲ್ಟ್ ಇದೆ, ಸಬ್ಜೆಕ್ಟ್ ಇದೆ, ಸ್ಕ್ಯಾನ್ ಕಾಪ್ ಇದೆ। ಸಪೋಸ್ ಈಗ ನಾನು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಹಾಕಿದರೆ, ಫಾರ್ ಎಕ್ಸಾಂಪಲ್ ಫಿಸಿಕ್ಸ್ ಹಾಕಿದರೆ ಅಥವಾ ಕನ್ನಡ ಇಂಗ್ಲೀಷ್ ಹಾಕಿದರೆ, ಫಾರ್ ಎಕ್ಸಾಂಪಲ್ ಪಾರ್ಟ್ ಒನ್ ಇದೆ ಇಲ್ಲಿ, ಪಾರ್ಟ್ ಒನ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ ಎಸ್ ಕೊಡ್ತಾ ಇದ್ದೀನಿ। ನೋಡ್ತಾ ಇದ್ದೀರಿ ಇದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎಸ್ ಕೊಡ್ತಾ ಇದ್ದೀನಿ, ಅಂದರೆ ನಾನು ಎರಡೂ ಹಾಕ್ತಾ ಇದ್ದೀನಿ ಅಂತ ಸಪೋಸ್ ಎರಡು ನಾನು ಅಪ್ಲೈ ಮಾಡಿದರೆ, ನೋಡ್ತಾ ಇದ್ದಿರೋದ್ರಲ್ಲಿ ಎರಡು ಅಪ್ಲೈ ಮಾಡಿದರೆ 530 530 ಅಂತಿದೆ। ಅಂದರೆ ಒಂದು ಸಬ್ಜೆಕ್ಟ್ ಹಾಕಬೇಕಾದ್ರೆ ಇದರಲ್ಲಿ ಕಂಪ್ಲೀಟ್ ಆಗಿ ನಮಗೆ 530 ಒಂದು ಸಬ್ಜೆಕ್ಟ್ಗೆ ಇಲ್ಲಿ ಸ್ಕ್ಯಾನ್ ಕಾಪಿ ಅಮೌಂಟ್ ಆಗುತ್ತೆ। ಹೀಗಾಗಿ 530 530 ಒಟ್ಟಾರೆಯಾಗಿ 160 ರೂಪಾಯಿ ನಮಗೆ ಎರಡು ಸಬ್ಜೆಕ್ಟ್ಗೆ ಇಲ್ಲಿ ಆಯಿತು। ಲ್ಯಾಂಗ್ವೇಜ್ ಹಾಕಿದರೆ ಇಲ್ಲಿ 160 ರೂಪಾಯಿ ಆಯಿತು। ಹೀಗೆ ಕಂಪ್ಲೀಟ್ ಆಗಿ ಯಾವ ಸಬ್ಜೆಕ್ಟ್ ಬೇಕು ನಿಮಗೆ ಆ ಸಬ್ಜೆಕ್ಟ್ ತಾವು ಇದರಲ್ಲಿ ಸ್ಕ್ಯಾನ್ ಕಾಪಿಯಲ್ಲಿ ತಾವು ಅಪ್ಲೈ ಮಾಡಬಹುದಾಗಿದೆ। ಸೊ ಅಪ್ಲೈ ಮಾಡುವುದರ ಮೂಲಕ ನೋಡ್ತಾ ಇದ್ದಿರೋದ್ರಲ್ಲಿ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್, ಸರಿಯಾದಂಥ ಮೊಬೈಲ್ ನಂಬರ್ ಇದರಲ್ಲಿ ತಾವು ನಮೂದಿಸಬೇಕು, ನಂತರ ಸರಿಯಾದಂಥ ಇಮೇಲ್ ಐ ಡಿ ತಾವು ನಮೂದಿಸಬೇಕು, ನಮಿಸಿದ ನಂತರ ಇಲ್ಲಿ ಅಡ್ರೆಸ್ ಹೋಮ್ ಅಡ್ರೆಸ್ ಕೂಡ ಇದೆ, ಹೋಮ್ ಅಡ್ರೆಸ್ ಕೂಡ ತಾವು ನಮೂದಿಸಬೇಕು, ನಂತರ ಡಿಸ್ಟಿಕ್ ಪಿನ್ ಕೋಡ್ ಇದೆ, ತಾಲೂಕು ಇದೆ ಇದರಲ್ಲಿ। ಸೊ ತಾಲೂಕು ಯಾವ ತಾಲೂಕು ಇದೆ ಇದರಲ್ಲಿ ತಾಲೂಕು ಮೆನ್ಷನ್ ಮಾಡಬೇಕು, ಡಿಸ್ಟಿಕ್ ಕೋಡ್ ಸಪೋಸ್ ಈ ಗುಲ್ಬರ್ಗೆ ಇದ್ದರೆ 585-01 ಕೊಡಬೇಕು, ನಂತರ ಸ್ಟೂಡೆಂಟ್ ಪೋಸ್ಟಲ್ ಅಡ್ರೆಸ್ ಇಲ್ಲಿ ಸರಿಯಾಗಿ ಹಾಕಬೇಕು, ನಂತರ ನೋಡ್ತಾ ಇದ್ರೆ ಇದರಲ್ಲಿ ಇಲ್ಲಿ ಗ್ಯಾಪ್ ಇದೆ ಇದರಲ್ಲಿ, ನಂತರ ಕಂಪ್ಲೀಟ್ ಆದ ನಂತರ ಇಲ್ಲಿ ತಾವು ಸಪೋಸ್ ಇಲ್ಲಿ ಎಲ್ಲ ಆದಂಥ ಸಬ್ಮಿಟ್ ಮಾಡಿದರೆ ನಿಮಗೆ ಒಂದು ಚಾನಲ್ ನಂಬರ್ ಬರ್ತದೆ, ಆದ್ಮೇಲೆ ಸಬ್ಮಿಟ್ ಮಾಡಿದಂಥ ಚಾನಲ್ ನಂಬರ್ ಬರ್ತದೆ, ಆ ಚಾನಲ್ ನಂಬರ್ ತಾವು ಇನ್ನು ಫ್ಯೂಚರ್ ರೆಫರೆನ್ಸ್ಗಳಿಗಾಗಿ ತಾವು ಈ ಚಾನಲ್ ನಂಬರ್ ತಾವು ಇಲ್ಲಿ ನೋಟ್ಔಟ್ ಮಾಡ್ಕೋಬೇಕು। ಚಾನಲ್ ನಂಬರ್ ನೋಟ್ಔಟ್ ಮಾಡ್ಕೊಂಡ ನಂತರ ಆ ಒಂದು ಚಾನಲ್ ನಂಬರ್ ತಾವು ಎಲ್ಲಿ ಫೀ ಪೇ ಮಾಡ್ತಿರೋ ಅಲ್ಲಿ ಚಾನಲ್ ನಂಬರ್ ಹಾಕಬೇಕಾಗ್ತದೆ। ಹೀಗಾಗಿ ಸರಿಯಾದಂಥ ಒಂದು ಮೊಬೈಲ್ ನಂಬರ್ ಕೊಡಬೇಕು, ಅದಕ್ಕೆ ಓ ಟಿ ಪಿ ಕೂಡ ಅದರಲ್ಲಿ ಬರುತ್ತದೆ। ಮುಂದಿನ ಸ್ಟೆಪ್ ಯಾವ ಥರ ಇದ್ದಿರ್ತದೆ ಅಂತಕ್ಕಂಥದ್ದು ಚಾನಲ್ ನಂಬರ್ ಸಂಬಂಧಪಟ್ಟಂಥ ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ। ಈಗ ನೋಡುವ ಕ್ಯಾನ್ ಮಾಡಿದಂಥ ಪ್ರತಿ ಯಾವ ಥರ ಇರತಕ್ಕಂಥದ್ದು ಮಾಡಲಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ। ನೋಡ್ತಾ ಇದ್ದೀರಿ ಇದರಲ್ಲಿ ಕಂಪ್ಲೀಟ್ ಆದಂಥ ಈ ಥರ ಮಾಡೆಲ್ ಅದರಲ್ಲಿ ಇದ್ದಿರ್ತದೆ ಆದ್ಮೇಲೆ। ಸೊ ನೋಡ್ತಾ ಇದ್ರೆ ಪೋಸ್ಟಲ್ ಅಡ್ರೆಸ್ ನೋಡ್ಬೋದು ತಾವು, ಡಿಸ್ಟ್ರಿಕ್ಟ್ ಕೋಡ್ ಇದೆ, ಹೋಮ್ ಅಡ್ರೆಸ್ ಇದೆ, ಎಸ್ ಫೀ ಪೇ ಮಾಡ್ತಕ್ಕಂಥದ್ದು ಇದೆ। ಸೊ ಈ ಥರ ಇದ್ದಿರ್ತದೆ ಅದರಲ್ಲಿ। ಸೊ ಸಬ್ಮಿಟ್ ಆದ ನಂತರ ಯಾವ ಥರ ಅನ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದೀರಿ। ಸೊ ಒಂದು ಕಂಪ್ಲೀಟ್ ಆದಂಥ ಒಂದು ಎಕ್ಸಾಂಪಲ್ ನಿಮ್ಗೆ ತಿಳಿಸ್ತಾ ಇದ್ದೀನಿ ಇದರಲ್ಲಿ ನೋಡ್ತಾ ಇದ್ದೀರಿ। ಸೊ ಇಲ್ಲಿ ನೋಡ್ತಾ ಇದ್ದೀರಿ ಎಸ್ ಎಸ್ ಅಂತಿದೆ ಇದರಲ್ಲಿ। ಸೊ ಇಲ್ಲ 535-530 ಪೇಯರ್ಡ್ ಆಗಿದೆ ಇದರಲ್ಲಿ, ನಂತರ ಚಾನಲ್ ನಂಬರ್ ಕೂಡ ಇಲ್ಲಿ ತಾವು ಕಾಣ್ತಾ ಇದೆ, ಚಾನಲ್ ನಂಬರ್ ಕೂಡ ಇಲ್ಲಿ ಬಂದಿದೆ। ಸೊ ಈ ಒಂದು ಚಾನಲ್ ನಂಬರ್ ತಾವು ನೋಟ್ ಔಟ್ ಮಾಡ್ಕೋಬೇಕು,
ಅಡ್ರೆಸ್ ಕೂಡ ಇಲ್ಲಿ ಕೊಟ್ಟಿರ್ತಿರ್ತಾವೆ. ಸೊ ಮೇಕ್ ಪೇಮೆಂಟ್ ಆದ ನಂತರ ನೋಡ್ತಾ ಇದ್ದೀರಿ ಇದರಲ್ಲಿ ಯಾವ ಥರ ಅನ್ಕಂಥದ್ದು. ಸೊ ಇಲ್ಲಿ ಒಂದು ಚಾನಲ್ ನಂಬರ್ ಇದೆ, ಆ ಚಾನಲ್ ನಂಬರ್ ಮೊಬೈಲ್ಗೆ ಬಂದಿರ್ತದೆ. ನಂತರ ನೋಡ್ತಾ ಇದ್ದೀರಿ ಇಲ್ಲಿ ಪೇಮೆಂಟ್ ಆಪ್ಷನ್ ಅಂತ ಬರ್ತದೆ ಇದರಲ್ಲಿ ಚಾನಲ್ ನಂಬರ್ಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ಇಲ್ಲೊಂದು ಚಾನಲ್ಗೆ ನಂಬರ್ ಇದೆ, ಆ ಚಾನಲ್ ನಂಬರ್ಗೆ ಕ್ಯಾಶ್ ಪೇಮೆಂಟ್ ಇದೆ ಮತ್ತು ಆನ್ಲೈನ್ ಪೇಮೆಂಟ್ ಕೂಡ ಇದೆ ಇದರಲ್ಲಿ. ಸೊ ಇಲ್ಲಿ ಕ್ಯಾಶ್ ಪೇಮೆಂಟ್ ಅಥವಾ ಆನ್ಲೈನ್ ಪೇಮೆಂಟ್ ಕೂಡ ಇಲ್ಲಿ ನಮೂದಿಸಬೇಕಾಗ್ತದೆ. ಸೊ ನೋಡ್ತಾ ಇದ್ದೀರಿ ಇದರಲ್ಲಿ ಎಂಟರ್ ಯುವರ್ ಚಾನಲ್ ನಂಬರ್ ಅಂತ ಇದೆ ಕೂಡ ನೋಡ್ತಾ ಇದ್ದೀರಿ. ಚೂಸ್ ದ ಬ್ಯಾಂಕ್ ಟು ಪೇ ಅಂತಿದೆ, ಬ್ಯಾಂಕ್ ಎಲ್ಲಿ ಕೂಡ ಅಲ್ಲಿ ತಾವು ಸೆಲೆಕ್ಟ್ ಮಾಡ್ಬೋದಾಗಿದೆ. ಇಲ್ಲಿ ಬೆಂಗಳೂರು ಒನ್ ಅಂತಿದೆ. ಸೊ ಜನರೇಟ್ ಚಾನಲ್ ಅಂತ ಮಾಡಬೇಕು. ಮನಂತರ ಇಲ್ಲಿ ನೋಡ್ತಾ ಇದ್ದೀವಿ ಜನರೇಟ್ ಚಾನಲ್ ಮಾಡಿದರೆ ಈ ಥರ ಚಾನಲ್ ಬರುತ್ತದೆ. ಆದಮೇಲೆ ನೋಡ್ತಾ ಇದ್ದೀವಿ ಚಾನಲ್ ನಂಬರ್ ಇದೆ, ಕ್ಲೈಂಟ್ ಕೋಡ್ ಕೂಡ ಇದೆ ಇದರಲ್ಲಿ, ಬ್ಯಾಂಕ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಈ ಥರ ಒಂದು ಚಾನಲ್ ಬಂದ ನಂತರ ಆ ಚಾನಲ್ಗೆ ತಾವು ಏನು ಮಾಡ್ಬೋದು ಕ್ಯಾಶ್ ಪೇಮೆಂಟ್ ಮಾಡಬೇಕಾಗ್ತದೆ ಇದರಲ್ಲಿ. ಸೊ ನೋಡ್ತಾ ಇದ್ದೀರಿ ಇದರಲ್ಲಿ ಕ್ಲಿಕ್ ಆನ್ ಪೇ ಅಂತಿದೆ, ಪೇ ಮಾಡಬೇಕು. ಒಂದು ಸಾವಿರ 60 ರೂಪಾಯಿ ಒಂದು ಸಬ್ಬಿಟ್ಟು ಇಲ್ಲಿ ತಾವು 2 ಸಬ್ಬಿಟ್ಟು ಕಾಣ್ತಾ ಇದ್ದೀರಿ. ಸೊ ಒಂದು ಸಾವಿರ 60 ರೂಪಾಯಿಲಿ ಕ್ಲಿಕ್ ಪೇ ಮಾಡಿದಾಗ ಅಲ್ಲಿ ಕ್ಲಿಕ್ ಆಗ್ತದೆ. ಸೊ ನೋಡ್ತಾ ಇದ್ದೀರಿ ಡಿಯರ್ ಡ್ಯಾಶ್ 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 ಅಂದ್ರೆ ಹೆಸರಲ್ಲಿ ಇವರ ಚಾನಲ್ ನಂಬರ್ ಇದೆ ಇಲ್ಲಿ, ಆ್ಯಂಡ್ ಅಮೌಂಟ್ 530 ಯುವರ್ ಪೇಮೆಂಟ್ ಫಾರ್ ಪ್ಯೂ ಇ ಆನ್ಲೈನ್ ಅಪ್ಲಿಕೇಶನ್ 2020 ಸಕ್ಸಸ್ಫುಲ್ ಅಂತಿದೆ. ಸೊ ಈ ಥರ ಸಕ್ಸಸ್ಫುಲ್ ಆಗ್ತದೆ ಬಂದರೆ. ಅದೇ ರೀತಿ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಕೂಡ ಇದ್ದಿರ್ತದೆ ಆದಮೇಲೆ. ಸೊ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಕೂಡ ಇದೇ ಮಾಡಲ್ ಇದ್ದಿರ್ತದೆ. ಸೊ ಸೇಮ್ ಪ್ರೊಸೀಜರ್ ಇರ್ತದೆ ಅದರಲ್ಲಿ ಕೂಡ. ನೋಡ್ತಾ ಇದ್ದೀರಿ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಎಸ್ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಅಮೌಂಟ್ ಕೂಡ ಹೆಚ್ಚಿಗಿರ್ತದೆ, 1,660 ರೂಪಾಯಿ ಇದೆ ಒಂದು ಸಬ್ಜೆಕ್ಟ್ಗೆ. ಸೊ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಇದೆ ಅದರಲ್ಲಿ ಸೇಮ್ ಅದೇ ಥರ ಇರಪ್ಪ ಅಂದರೆ ಅದರಲ್ಲಿ ಕೂಡ ಈ ಒಂದು ಚಾನಲ್ ನಂಬರ್ ಇರ್ತದೆ. ಚಾನಲ್ ನಂಬರ್ ಬಂದ ನಂತರ ತಾವು ಕ್ಯಾಶ್ ಪೇಮೆಂಟ್ ಅಥವಾ ಆನ್ಲೈನ್ ಪೇಮೆಂಟಲ್ಲಿ ಮಾಡಬಹುದಾಗಿದೆ. ಅದೇ ರೀತಿ ನೋಡ್ತಾ ಇದ್ದೀರಿ ಎಂಟರ್ ಯುವರ್ ಚಾನಲ್ ನಂಬರ್ ಇದೆ, ಚೂಸ್ ದ ಬ್ಯಾಂಕ್ ಟು ಪೇ ಅಂತಿದೆ. ನಂತರ ಸೇಮ್ ಅದೇ ಥರ ಇಲ್ಲಿ ಒಂದು ಚಾನಲ್ ಬರ್ತಾ ಇದೆ, ಕ್ಯಾಂಡಿಡೇಟ್ ಕಾಪಿ ಇರ್ತದೆ, ಒಂದು ಬ್ಯಾಂಕ್ ಕಾಪಿ ಇದೆ ಇದರಲ್ಲಿ ಬರ್ತದೆ, ಒಂದು ಬ್ಯಾಂಕ್ ಕಾಪಿ ಒಂದು ಕ್ಯಾಂಡಿಡೇಟ್ ಕಾಪಿ ಬರ್ತದೆ. ನಂತರ ಅದರಲ್ಲಿ ತಾವು ಚಾನಲ್ ನಂಬರ್ ಹಾಕಿ ಪೇಮೆಂಟ್ ಟೈಪ್ ಹಾಕಿ ತಾವು ಇಲ್ಲಿ ಪೇ ಮಾಡಬಹುದಾಗಿದೆ. ನೋಡ್ತಾ ಇದ್ರೆ ಇದರಲ್ಲಿ ನೇಮ್ ಇದೆ, ಚಾನಲ್ ನಂಬರ್ ಇದೆ, ರಿಜಿಸ್ಟ್ರೇಷನ್ ನಂಬರ್ ಇದೆ, ಅಮೌಂಟ್ ಇದೆ, ಇಮೇಲ್ ಐ ಡಿ ಇದೆ, ಫೋನ್ ನಂಬರ್ ಇದೆ ಮತ್ತು ಪ್ರಾಡಕ್ಟ್ ಇನ್ಫಾರ್ಮೇಶನ್ ಕೂಡ ಇದರಲ್ಲಿ. ಸೊ ತಾವು ಕಾಣ್ತಾ ಇದ್ದೀರಿ. ಸೊ ಇಷ್ಟು ಮಾಹಿತಿ, ಕಂಪ್ಲೀಟ್ ಮಾಹಿತಿ ನಮಗೆ ತಿಳಿಸ್ತಾ ಇದ್ದೀನಿ. ನಂತರ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಕೂಡ ಯಥಾವತ್ತಾಗಿ ಇರ್ತದೆ. ಸೊ ನೋಡ್ತಾ ಇದ್ದೀರಿ. ಸೊ ಇವೆಲ್ಲ ಮಾಹಿತಿ ನಿಮಗಾಗಿ ಇದೆ ಆದಮೇಲೆ. ಸೊ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಎಲ್ಲವೂ ಕೂಡ ಅವಧಿ ಇರತಕ್ಕಂತಹ ಒಂದು ಗಳಿಗೆ ಒಳಗೆ ತಾವೆಲ್ಲರೂ ಕೂಡ ಇದೊಂದು ಪ್ರೊಸೀಜರ್ ಮಾಡಬೇಕಾದ್ರೆ ಮಾಡ್ಬೋದು. ಸೊ ರೀವ್ಯಾಲ್ಯೂಯೇಷನ್ ರೀಟೋಟ್ಲಿಂಗ್ ಮಾಡ್ಬೋದು. ಹೀಗಾಗಿ ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಧನ್ಯವಾದಗಳು. ಗುಡ್ ಡೇ.